हाय फ्रेंड्स, ಮತ್ತೊಮ್ಮೆ ನನ್ನ ಚಾನೆಲ್ಗೆ ಸ್ವಾಗತ. ಸಾರಿ ಫ್ರೆಂಡ್ಸ್, ಕೆಲವು ಕಾರಣಗಳಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ನಾನು ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಇವತ್ತು ಈಸಿಯಾಗಿ ಒಂದು ಈವ್ನಿಂಗ್ ಸ್ನ್ಯಾಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು 1/2 kg ಬಾಳೆಹಣ್ಣು, ಹೂ ಬಾಳೆ ಅಂತ ಹೇಳ್ತೀವಲ್ಲ, ಅದು 1/2 cup ಪ್ಲಸ್ 3 tablespoons ಅಕ್ಕಿ ಹಿಟ್ಟು, 1/4 cup ಸಕ್ಕರೆ, 1/2 tablespoon ಅಷ್ಟು ನೀರು, 1/2 teaspoon ವೆನಿಲಾ ಎಸೆನ್ಸ್, 1/4 teaspoon ಅಷ್ಟು ಉಪ್ಪು, 1/2 teaspoon ಅಷ್ಟು ಏಲಕ್ಕಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಮೊದಲಿಗೆ ಬಾಳೆಹಣ್ಣು ಸಿಪ್ಪೆ ತೆಗೆದು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಕಲಸ್ಕೋಬೇಕು, ನೋಡಿ ಕಲಸ್ಕೊಂಡಿದ್ದೀನಿ. ಇದಕ್ಕೆ ಸಕ್ಕರೆಯನ್ನು ಹಾಕ್ಕೋತಾ ಇದ್ದೀನಿ. ನೀವು ಸಕ್ಕರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಬಾಳೆಹಣ್ಣು ತುಂಬ ಸಿಹಿ ಇದ್ದರೆ ನೋಡಿ ಹಾಕ್ಕೊಳ್ಳಿ. ಇದಕ್ಕೆ 1/2 teaspoon ಅಷ್ಟು ಉಪ್ಪು. ನೋಡಿ ಇದನ್ನು ಕಲಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟೇನು ತೆಗೆದುಕೊಂಡಿದ್ದೀನಲ್ಲ ಅದನ್ನು ಹಾಕು. ಒಂದೇ ಸಲ ಹಾಕ್ಕೋಬೇಡಿ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾ ಕಲಸ್ಕೊಂಡ್ರೆ ಸಾಕಾಗುತ್ತೆ. ನನಗೆ ಇವಾಗ 1/2 cup ಪ್ಲಸ್ 3 tablespoons ಅಕ್ಕಿ ಹಾಕ್ಕೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ. ನಾನು ಬಾಳೆಹಣ್ಣು ಕ್ವಾಂಟಿಟಿನೇ ಜಾಸ್ತಿ ಇರಬೇಕು. ಇವಾಗಕ್ಕೆ ಏಲಕ್ಕಿ ಮತ್ತು 1/2 teaspoon ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ಮತ್ತೇನು ಚೆನ್ನಾಗಿ ಕಲಸ್ಕೊಂಡು ಇವು ಚೂರು ಗಟ್ಟಿ ಇದೆ, ಇದಕ್ಕೆ 1/2 tablespoon ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ಗಟ್ಟಿ ಇದ್ದರೆ ಅದು ಸಾಫ್ಟ್ ಆಗಿರಲ್ಲ, ಅದಕ್ಕೆ ತುಂಬಾ ತೆಳು ಮಾಡ್ಕೋಬಾರ್ದು. ನೋಡಿ ಈ ಥರ ಇದ್ದರೆ ಸಾಕುತ್ತೆ. ಅಂದರೆ ತುಂಬ ಹೊತ್ತು ಹೀಗೆ ಬಿಡಬಾರ್ದು, ಬಾಳೆಹಣ್ಣು ಆಗಿರೋದ್ರಿಂದ ಕಪ್ಪಾಗುತ್ತೆ. ಒಂದು 5 ನಿಮಿಷ ಕಲಸ್ಕೊಂಡು ಹೀಗೆ ಇಟ್ಕೊಳ್ಳೋಣ. ಬ್ಯಾಟರ್ ರೆಡಿ ಆಗಿದೆ. ಇವಾಗ ನಾನಿವಾಗ ಒಂದು ಕಡೆಯಲ್ಲಿ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೈಯಲ್ಲಿ ಸಣ್ಣ ಸಣ್ಣದಾಗಿ ಬಿಡ್ತಾ ಇದ್ದೀನಿ. ನೀವು ಸ್ಪೂನ್ ಬೇಕಾದರೆ ಯೂಸ್ ಮಾಡ್ಬೋದು. ನಾವಿಷ್ಟು ಎಣ್ಣೆ ಹಾಕಿದ್ದೀವಿ, ಅದಕ್ಕೆ ತಕ್ಕ ಹಾಗೆ ಹಾಕ್ಕೊಂಡ್ರೆ ಸಾಕು. ಇವಾಗ ಸ್ವಲ್ಪ ಅದನ್ನು ಹಾಗೆ ಬಿಡಬೇಕು, ಏನು ಮುಟ್ಬಾರ್ದು. ಒಂದು ಲೈಟಾಗಿ ಬೆಂದಮೇಲೆ ನಾವು ಇದನ್ನು ಜಸ್ಟ್ ಅದು ಬಿಟ್ಟು ಬರುತ್ತೆ, ಬೇರೆ ಬೇರೆ ಆಗುತ್ತೆ ನೋಡಿ, ಬಿಡಿ ಬಿಡಿ ಆಗುತ್ತೆ ಈ ಥರ. ಆಮೇಲೆ ಜಸ್ಟ್ ಒಂದ್ಸಲ ಮಗ್ಚಿ ಮಗ್ಚಿ ಹಾಕ್ತಾ ಇರಬೇಕು. ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈಯಲ್ಲಿ ಇಡಬಾರ್ದು. ಹೈಯಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಬೇಗ ಸೀದು ಹೋಗುತ್ತೆ ಬಾಳೆಹಣ್ಣು ಆಗಿರೋದು, ಒಳಗೆ ಬೆಂದಿರಲ್ಲ. ಮತ್ತು ಬಬಲ್ಸ್ ಯಾವಾಗ ಕಮ್ಮಿ ಆಗುತ್ತೆ ಅವಾಗ ಬೆಂದಿದೆ ಅಂತ ಅರ್ಥ. ಅದೆಲ್ಲ ಸೈಡು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಇವಾಗ ನೋಡಿ ಒಳ್ಳೆ ಜಾಮೂನ್ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಇವಾಗ ಜೊತೆಗೆ ಒಂದು ಸರ್ವಿಂಗ್ ಬೌಲ್ ಹಾಕ್ತೇನೆ. ನೋಡಿ ನಾನು ಇದನ್ನು ಜಸ್ಟ್ ಈ ರೀತಿ ಓಪನ್ ಮಾಡಿ ತುಂಬ ಸಾಫ್ಟ್ ಇರುತ್ತೆ ಇದು. ಆ್ಯಕ್ಚುಲಿ ನೋಡಿ ತುಂಬ ಚೆನ್ನಾಗೂ ಇರುತ್ತೆ. ತುಂಬ ದೊಡ್ಡದಾಗಿ ಬಿಡಬೇಡಿ, ಅಂದರೆ ಬೇಯಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸಣ್ಣ ಸಣ್ಣದಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬಾಳೆಹಣ್ಣಲ್ಲಿ ಸಿಂಪಲ್ಲಾಗಿ ಒಂದು ರೆಸಿಪಿ ಮಾಡ್ಕೋಬೋದು. ನೋಡಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ನೆಕ್ಸ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಹೊಸ ರೆಸಿಪಿಯಾಗಿ ಬರ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.